ಅವಳು ನನ್ನಿಂದ ದೂರ ಆಗಿ 1 ವರ್ಷ ಆಯಿತು. ಮಗ, ನೀನು ಎಷ್ಟೇ ಹತ್ರ ಕಳೆದೋಗಿರೋರು ಮತ್ತೆ ಸಿಗಲ್ವೋ? ಹಿತ್ತಗಳು ನಾಳೆ ಗೊತ್ತಾಗಿಲ್ಲ ಮಗ, ಕಳ್ಕೊಂಡ ಮೇಲೆ ತುಂಬ ಅನ್ಭವಿಸ್ತಾ ಇದ್ದೀನಿ. ಇರ್ಲಿ ಮಗ, ಹೇಳು ಹೇಳು ಹೇಳು. ಏನ್ ಗುರು, ಯಾವಾಗ ಹೊಗೆ ಬಿಡ್ತಿದ್ದೋ? ನೀವಾಗ ಹೊಗೆ ಹಾರಿಸ್ಕೊಂಡು ಕೂತಿಯಾ? ಲೋ ಸುಮ್ಮನೆ ಇರೋ, ತಗೋ ಗುರು ಒಂದು ಪಫ್ಫು. ಲೇ, ಅವನೇನು ಕೇಳಿದ್ನಾ? ಯಾರು ಯಾವಾಗ್ಲೂ ಸಿಗರೇಟ್ ಕಿತ್ಕೊಂಡು ಊಫ್ ಊಫ್ ಅಂತ ಬಿಡ್ತಿದ್ದೆ, ಇವಾಗ ಹೆಂಗಿದ್ಯಾ? ಯಾಕೊಳ್ ಬರಬೇಡ ಅಂತ? ಯಾಕೆ ಗುರು, ಏನಾಯ್ತು? ತಿನ್ನೋದ್ ಬಿಟ್ಟು ಏನೋ ಮೊಬೈಲ್ ನೋಡ್ಕೊಂಡು ಕೂತಿರ್ತೀಯ. ನಿನ್ ಕೆಲ್ಸ ನೀನ್ ನೋಡ್ಕೊಳಮ್ಮ, ಸುಮ್ನೆ ಅದ್ ಯಾಕೆ ಹಿಂಗ್ ಆಡ್ತೀಯ? ಏನೋಪ್ಪ, ಈಗಿನ ಮಕ್ಳಿಗೆ ಅದೇನ್ ಹೇಳಿದ್ರು ಕೇಳಲ್ಲ ಅಂತೀರ ನೋಡ್. ನಾನು ಈಗ್ಲೇ ಹೇಳ್ತಾ ಇದ್ದೀನಿ, ನೀನ್ ಏನಾದ್ರೂ ತಪ್ಪದಾರಿ ತುಳಿದಿದ್ಯಾ ಅಂತ ಗೊತ್ತಾದ್ರೆ ಅವತ್ತಿನ ದಿನಾನೇ ನೀನ್ ನಿಮ್ಮ ಅಮ್ಮನ ಕಳ್ಕೊಂಡ್ಬಿಡ್ತೀಯ. ಹೈ, ಮೆಸೇಜ್ ಮಾಡ್ಬಿಟ್ಟವಳೆ, ಮನೆಗೆ ಯಾರು ಇಲ್ಲ, ಬೇಗ ಬಾ ಅಂತ. ಅಮ್ಮ, ನಾನ್ ಬರ್ತೀನಿ, ಕೆಲ್ಸ ಐತೆ. ಅಲ್ಲ, ತಿನ್ನೋದನ್ ಬಿಟ್ಟು ಎಲ್ಲೋ ಹೋಗ್ತಾ ಇದೀಯಾ? ಅದೇನ್ ಕೆಲ್ಸನೋ ಏನ್ ಕತೆನೋಪ್ಪ. ನಗು ನಗುತಾ ನಾ ಬರುವೆ, ನಗುವಿನಲೇ ಮನಸೆಳೆವೆ. ಸಾಕಾಗೋಯ್ತು. ಇವನ್ ಇಲ್ಲೇನ್ ಮಾಡ್ತಿದ್ದಾನೆ? ಏನೋ ಮಗ, ಇವತ್ ಹೋಗಿದ್ದಂತೆ. ಮನೆಗೆ ಯಾರು ಇಲ್ಲ ಅಂತ ಮೆಸೇಜ್ ಮಾಡಿದ್ಲು, ಹೋಗಿದ್ದೆ, ಫುಲ್ ವರ್ಕೌಟ್ ಮಾಡ್ಕೊಂಡ್ ಬಂದೆ. ಓ ಮಗ, ಹಿಡ್ದಿದ್ಯಾ? ಸರಿಯಾಗಿ ಇರೋದನ್ನ ಹಿಡ್ದಿದ್ಯಾ? ನಾವಂದ್ರೆ ತಮಾಷೆನಾ? ಅಂಕಲ್, ಸಿಗರೇಟ್ ಕುಡಿ ಒಂದು. ಲೋ, ಸಿಗರೇಟ್ ಕಮ್ಮಿ ಮಾಡುವ, ನಿಮ್ಮ ಅಮ್ಮನ್ ಗೊತ್ತಾದ್ರೆ ಅಷ್ಟೇ ನಿನ್ ಕತೆ. ಲೋ, ಅವಳಿಗೆ ಗೊತ್ತಾದ್ರೆ ಏನೋ ಹೇಳ್ಕೊಂಡು ಮೇಂಟೈನ್ ಮಾಡಿದ್ರಾಯ್ತು ಬಿಡೋ. ಯಾಕತ್ತಲೆ ಕೆಡಿಸ್ಕತ್ಯ? ಹಲೋ, ಹೌದಾ? ಸರಿ, ಬಂದೆ ಮಗ, ಬಾ. ನಮ್ಮಮ್ಮಗೆ ಏನಾಯ್ತು? ಅಮ್ಮ ಅಮ್ಮ, ಯಾವನೋ ನಮ್ಮ ಅಮ್ಮನ ಬಗ್ಗೆ ಕೆಟ್ಟ ಮಾತಾಡಿದ್ದು ಇದಕ್ಕೆಲ್ಲ ನೀನೇ ಕಾರಣ. ಏನು ಬೇಡಮ್ಮ, ನಿಮ್ ಮಗನ ಬಗ್ಗೆ ಒಂದ್ ವಿಷಯ ಹೇಳ್ಬೇಕಾಗಿತ್ತು. ಅದೇನಂತ ಹೇಳಮ್ಮ ವಿಷಯನ? ನಿಮ್ಮಂತ ತಾಯಿ ಹೊಟ್ಟೆಲಿ ಅಂತ ಮಗ ಹುಟ್ಟತಾನಂತ ಅನ್ಕೊಂಡಿರ್ಲಿಲ್ಲ. ನಿಮ್ ಮಗ ಆಗಿರೋದಕ್ಕೆ ಮನೆಗ್ ಬಂದ್ ಹೇಳ್ತಿದ್ದೀನಿ, ಇಲ್ಲಾಂದ್ರೆ ರೋಡಲ್ಲೇ ಮಾನ ಮರ್ಯಾದ ಕಳ್ದಾಗ್ತಿದ್ದೆ. ಯಾವ ಬಾಯಲ್ಲಿ ಹೇಳಮ್ಮ ವಿಷಯನ? ನಾನ್ ಇಲ್ದೆ ಇದ್ದಾಗ ನನ್ನ ಹೆಂಡತಿ ಸೇರ್ಕೊಂಡು ಹೇಳಕ್ಕೂ ಅಸಹ್ಯ ಆಗ್ತಿದೆ. ಅವಳಿಗೆ ಹೇಳಿ ಬಂದಿದ್ದೀನಿ, ನಿಮ್ ಮಗನ್ಗೆ ಏನ್ ಹೇಳ್ತೀರ ಹೇಳಿ, ಬರ್ತೀನಿ. ವಿಷಯನ ನಿನ್ ಎದುರು ನಿಂತು ಹೇಳೋ ಧೈರ್ಯ ನನಗಿಲ್ಲ ಕಣೋ, ಅದಕ್ಕೆ ಈ ಪತ್ರದ ಮೂಲಕ ಹೇಳ್ತಾ ಇದ್ದೀನಿ. ಬೇಜಾರಾಗ್ಬೇಡಪ್ಪ, ನೀನ್ ಇಲ್ಲಿವರೆಗೂ ನನ್ ಕೈಲಿದ್ಯಾ ಅನ್ಕೊಂಡಿದ್ದೆ, ಆದ್ರೆ ಮೂರನೇ ಅವ್ರು ಬಂದು ಹೇಳ್ದಾಗ ಗೊತ್ತಾಯ್ತು ನೀನ್ ನನ್ ಕೈ ಬಿಟ್ಟು ಎಷ್ಟು ದೂರ ಹೊರಟೋಗಿದ್ಯಾ ಅಂತ. ನಿಮ್ಮಪ್ಪ ಸತ್ತ ಇಷ್ಟು ವರ್ಷ ಆದ್ರೂ ಯಾರು ನನ್ ಬಗ್ಗೆ ಬೆರಳು ತೋರಿಸಿ ಮಾತಾಡಿರ್ಲಿಲ್ಲ, ಆದ್ರೆ ನೀನ್ ಮಾಡಿರೋ ಕೆಲ್ಸದಿಂದ ದಾರಿ ಹೋಗೋರಿಲ್ಲ ನನ್ ಬಗ್ಗೆ ಮಾತಾಡೋದನ್ನ ಕೇಳ್ತಿದ್ರು. ಇನ್ನೂ ಬದುಕಿರ್ಬೇಕಾ ಅನ್ಸ್ತಿದೆ ಕಣೋ. ಹೊಟ್ಟೆ ಬಟ್ಟೆ ಕಟ್ಟಿ ಸಾಕಿದ್ದಕ್ಕೆ ಒಳ್ಳೆ ಹೆಸರು ತಂದ್ಕೊಟ್ಟೆ ಕಣೋ. ಸಾಕಪ್ಪ ಸಾಕು, ನಾನ್ ನೀನ್ ಹೊಟ್ಟೋಗ್ತಾ ಇದ್ದೀನಿ, ಇನ್ಮೇಲಾದ್ರೂ ಒಳ್ಳೆ ತಂದಿನ ನಡ್ಕೋ, ಒಳ್ಳೆ ದಾರಿ ನಡೆಯೋ. ಅಮ್ಮ
ತಪ್ಪು ಮಾಡ್ಬಿಟ್ಟೆ ಕಣವ್ವ, ಇದೊಂದ್ಸರಿ ಕ್ಷಮಿಸ್ಬೇಕಿತ್ತು ಕಣವ್ವ. ಕಪ್ಪಾಳು ಕೊಡ್ದದ ಮಾಡ್ಬೇಡ ಅಂತ ಹೇಳಿದ್ರೆ ಮಾಡ್ತಿರ್ಲಿಲ್ಲ ಕಣವ್ವ. 5 ನಿಮಿಷ ಸುಖಕ್ಕೋಸ್ಕರ 50 ವರ್ಷದ ಪ್ರೀತಿ ಕಳ್ಕೊಂಡವ್ವ. ನೀನ್ ಮುಗ್ದಲ್ಲ ನಾನು ಯಾವತ್ತು ಖುಷಿ ನೋಡಿರ್ಲಿಲ್ಲ, ಆದ್ರೆ ನೀನ್ ಮಾತ್ರ ನನ್ ಮುಗ್ದಲ್ಲೇ ಖುಷಿ ನೋಡ್ತಿ, ಸಂತೋಷವಾಗಿರ್ತಿದ್ದೆ. ಹೀಗೆ ಆದರೆ ನನಗೆ ದಿಕ್ಕು ಅವ್ವ. ನಾವಿಡೋ ಪ್ರತಿ ಹೆಜ್ಜೆ, ನಾವು ಮಾಡೋ ಪ್ರತಿ ಕೆಲಸ ನಮಗೆ ಖುಷಿ ಇರ್ತದೆ. ಆದರೆ ಇನ್ನೊಬ್ಬರ ಜೀವನದಲ್ಲಿ ಸಾವು ಇನ್ಮೇಲಾದರೂ